ಈ ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲ್ಬಾರ್ದು ಎಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಲೇಬೇಕು ಎಂಬ ಛಲ ಇರಬೇಕು. ಸ್ವಾರ್ಥಕ್ಕೆ ನಿನ್ನನ್ನು ಚೆನ್ನಾಗಿ ಬಳಸ್ಕೊಳ್ಳೋ ಈ ಜನರ ನಡುವೆ ನೀನು ನೀನಾಗೆ ಬದುಕಬೇಕು. ಯಾರು ಬರ್ತಾರೆ ಅಂತ ಇನ್ನೂ ಮುಟ್ಟಾಳಂತರ ಕಾಯ್ತಾನೆ ಮನೇಲಿ ಕೂತಿದೀಯಾ? ಏನಾದರೂ ಪವಾಡ ನಡಿಬಹುದು ಅಂತ ಕಾಯ್ತಾ ಇದೀಯಾ? ಹಾಗೆ ಒಂದು ವೇಳೆ ನೀನು ಕಾಯ್ತಾ ಇದ್ದರೆ ಈ ಕ್ಷಣ ಗೋಲ್ಡನ್ ಟೈಮ್ ಅನ್ನೋದನ್ನು ನೀನು ಮರಿಬೇಡ. ಈ ಕ್ಷಣನೇ ನಿನ್ನ ಜೀವನದಲ್ಲಿ ಪವಾಡ ಅನ್ನೋದನ್ನು ಯಾವತ್ತೂ ಮರಿಬೇಡ. ನೆನಪಿಟ್ಕೋ ಗೆಳೆಯ, ಪ್ರತಿ ಕ್ಷಣವೂ ಪವಾಡವೇ. ಇಲ್ಲಿ ವಾಸ್ತವವಾಗಿ ನೋಡಬೇಕಂದ್ರೂ ಯಾರಿಗ್ಯಾರೂ ಇಲ್ಲ. ನೀನಿಲ್ಲಿ ಒಬ್ಬನೇ ಬಂದಿದ್ದೀಯ ಅಂದಮೇಲೆ ಒಬ್ಬನೇ ಹೋರಾಡಬೇಕು. ಒಬ್ಬನೇ ಎಲ್ಲರನ್ನ ಎದುರಿಸಿ ಕಷ್ಟಗಳನ್ನು ಗೆದ್ದು ನಿಲ್ಲಬೇಕು. ಜೀವನ ಒಂದು ನಾಟಕ ರಂಗ. ನಿನ್ನ ಪಾತ್ರ ಬಂದಾಗ ನಿನ್ನ ಪಾತ್ರವನ್ನು ನೀನು ಚೆನ್ನಾಗಿ ನಿರ್ವಹಿಸಲೇಬೇಕು. ಯಾರು ಇರಲಿ ಇರದೇ ಇರಲಿ, ಅದು ಅಗತ್ಯವೋ ಅಥವಾ ಅನಗತ್ಯವೋ, ನಿನ್ನ ಪಾತ್ರ ನಿನ್ನದು. ಸಮಯವು ಎಲ್ಲ ಸಮಯವನ್ನು ಬದಲಾಯಿಸುತ್ತೆ, ಆದರೆ ಸಮಯಕ್ಕೆ ಸ್ವಲ್ಪ ಸಮಯ ಕೊಡಬೇಕು ಅಷ್ಟೇ. ಪ್ರಪಂಚದಲ್ಲಿ ಪ್ರತಿಯೊಂದು ನೋವು ಒಂದು ಪಾಠವನ್ನು ಕಲಿಸುತ್ತೆ. ಪ್ರತಿಯೊಂದು ಪಾಠ ವ್ಯಕ್ತಿಯನ್ನೇ ಬದಲಿಸುತ್ತೆ. ಇಷ್ಟು ದಿನ ನಿನ್ನವ್ರಿಗೋಸ್ಕರ ಸಮಯ ವ್ಯರ್ಥ ಮಾಡಿದ್ದು ಸಾಕು ಗೆಳೆಯ. ಅವರಿವ್ರಿಗೋಸ್ಕರ ಟೈಮ್ ವೇಸ್ಟ್ ಮಾಡಿದ್ದು ಸಾಕು. ಅವ್ರು ಯಾರು ನಿನ್ನವರಲ್ಲ. ಬದುಕು ತುಂಬ ಚಿಕ್ಕದು. ನಿನಗೆ ಗೌರವ ಕೊಡದೆ ಇರೋ ವ್ಯಕ್ತಿಗಳ ಬಗ್ಗೆ ಯೋಚನೆ ಮಾಡ್ತಾ ಬೇಸರ ಮಾಡ್ತಾ ಸಮಯ ಹಾಳು ಮಾಡಬೇಡ. ಅದನ್ನು ನಿನ್ನನ್ನು ಪ್ರೀತಿಸೋ ನಿನ್ನ ತಂದೆ ತಾಯಿಗೆ ಮೀಸಲಿಡು. 3 ಅಡಿ 6 ಅಡಿ ಜಾಗದಲ್ಲಿ ಶಾಶ್ವತವಾಗಿ ಮಲಗ್ತೀನಿ ಅಂತ ಮನುಷ್ಯನಿಗೆ ಗೊತ್ತಿದ್ರೂ ಕೂಡ 3 ಲೋಕಕ್ಕೂ ನಾನೇ ಒಡೆಯ ಎಂಬ ಭ್ರಮೆಯಲ್ಲಿ ಮೋಸ, ಅನ್ಯಾಯ, ದಗ, ವಂಚನೆಗಳ ನಡುವೆ ಬದುಕ್ತಾನೆ. ಇಂತಹ ಪ್ರಪಂಚ ನಿನಗೆ ಬೇಡ. ನೀನೇನಿದ್ರು ಒಳ್ಳೆಯವರ ಪ್ರಪಂಚದಲ್ಲಿ ಬದುಕಬೇಕು, ಒಳ್ಳೆಯವನಾಗಿ ಬದುಕಬೇಕು. ಜೀವನ ಅಂದರೆ ಹರಿಯುವ ನದಿ ಥರ ಇರಬೇಕು ಗೆಳೆಯ. ಹಿಂದೆ ಆಗಿದ್ದನ್ನು ಬಿಟ್ಟು ಮುಂದೆ ಆಗೋದ್ರ ಕಡೆಗೆ ಗಮನ ಕೊಡೋದನ್ನು ಕಲ್ತ್ಕೋ. ಆಗ ಖುಷಿಯಾಗಿರ್ತೀಯ. ನನಗೆ ಅವ್ರು ನೋವು ಕೊಟ್ಟರು, ಇವ್ರು ನೋವು ಕೊಟ್ಟರು ಅಂತ ಇನ್ನೊಬ್ಬರ ಚಿಂತೆಯಲ್ಲಿ ನೀನು ಮುಳುಗಿದ್ದೀಯಾ ನನಗೆ ಗೊತ್ತು. ಒಂದು ಮಾತು ಹೇಳ್ತೀನಿ ಕೇಳು ಗೆಳೆಯ. ಮಾತಿಗೆ ಬೆಲೆ ಇಲ್ಲ ಅಂದಾಗ ಮೌನವಾಗಿದ್ದು ಬಿಡಬೇಕು. ಮೌನಕ್ಕೂ ಬೆಲೆ ಇಲ್ಲ ಅಂದಾಗ ಆ ಜಾಗದಿಂದ ದೂರ ಸರಿದು ಬಿಡಬೇಕು. ಜೀವನದಲ್ಲಿ ಏನು ಬೇಕಾದರೂ ಬಿಡು, ಆದರೆ ನಗು ಮತ್ತು ನಂಬಿಕೆ ಯಾವತ್ತೂ ಬಿಡಬೇಡ. ಆಸೆಗಳಿಗಾಗಿ ಬದುಕಬೇಡ, ಆದರ್ಶಗಳಿಗಾಗಿ ಬದುಕು. ಯಾಕಂದರೆ ದೀರ್ಘ ಜೀವನ ಮುಖ್ಯ ಅಲ್ಲ, ದಿವ್ಯವಾದ ಜೀವನ ಮುಖ್ಯ. ಅದ್ಭುತವಾದ ಬದುಕನ್ನು ನೀನು ಕಟ್ಕೋಬೇಕು ಅಂದರೆ ನಿನಗೆ ಕಷ್ಟಗಳು ಇರಲೇಬೇಕು. ಕೊನೆಗೊಂದು ಮಾತು ಹೇಳ್ತೀನಿ ಕೇಳು. ಕಷ್ಟ ಇರಲಿ, ನೋವೇ ಇರಲಿ, ಸಂಕಷ್ಟಗಳೇ ಬರಲಿ, ನೀನು ಮಾತ್ರ ಅವುಗಳನ್ನು ಧೈರ್ಯದಿಂದ ಎದುರಿಸು. ಯಾವತ್ತೂ ನಗನಾಗ್ತಾನೆ ಬದುಕು. ಯಾಕಂದರೆ ಇಲ್ಲಿ ನಿನ್ನ ನೋವುಗಳನ್ನು, ಕಷ್ಟಗಳನ್ನು, ಸಂಕಷ್ಟಗಳನ್ನು, ನಿನ್ನ ವೇದನೆಗಳನ್ನು ಯಾರೂ ಕೂಡ ಲೆಕ್ಕಿಸೋದಿಲ್ಲ. ಇಂತಹ ಮತ್ತೊಂದು ಒಳ್ಳೆಯ ಕಂಟೆಂಟ್ ತೊಗೊಂಡು ನಾಳೆ ಬರ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.